ಪ್ರೀತಿಯನ್ನೇ ಕಾಣದ ಜೀವಿಗಳು ಜಗತ್ತಿನಲ್ಲಿ ಬಹಳಷ್ಟಿವೆ. ಆ ಜೀವಿಗಳಿಗೆ ಪ್ರೀತಿಯನ್ನು ತೋರಿಸುವ, ಹಂಚುವ ಕೆಲಸವನ್ನು ಮಾಡಿರಿ. ಪ್ರೀತಿಯ ರಹಸ್ಯವು ಅಂತರಂಗದ ಭಾವನೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಪ್ರೀತಿಯ ಭಾಷೆಯು ಅವ್ಯಕ್ತವಾಗಿರುತ್ತದೆ. ಹೃದಯದಿಂದ ಬರುವ ಧನ್ಯವಾದಗಳು ಪ್ರೀತಿಯ ಮೂಲಾಕ್ಷರವಾಗಿರುತ್ತದೆ. ಪ್ರೀತಿಯು ಬೆಲೆ ಕಟ್ಟಲಾರದ ವಸ್ತುವಾಗಿದೆ. ಪ್ರೀತಿಯನ್ನು ಅನುಭವಿಸಲು ಮತ್ತು ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಬಯಸುವ ಜನರು ಸದಾ ಉನ್ನತೀಕರಣದತ್ತ ಸಾಗುತ್ತಿರುತ್ತಾರೆ. ಜಗತ್ತು ಪ್ರೀತಿಯ ಮೇಲೆ ಅವಲಂಬಿತವಾಗಿದೆ. ಜಗತ್ತಿನ ಪ್ರತಿಯೊಂದು ಜೀವಿಗೂ ಪ್ರೀತಿಯ ಅಗತ್ಯವಿದೆ. ಪ್ರೀತಿ ಅದು ಕೊಡುವ ಮತ್ತು ಪಡೆದುಕೊಳ್ಳುವ ಸಂಜ್ಞೆಯಾಗಿದೆ. ಅವ್ಯಕ್ತವಾದಂಥ ಭಾಷೆಯಾಗಿದೆ. ಪ್ರೀತಿ ಮಧುರವಾಗಿದೆ. ಸಕಲರೂ ಬಯಸುವ ಪ್ರೀತಿ. ಪ್ರೀತಿಯ ಭಾಷೆಗೆ ವ್ಯಾಖ್ಯಾನವಿಲ್ಲ. ಅದು ಜಗತ್ತನ್ನೇ ತುಂಬಿಕೊಂಡಿದೆ, ಆವರಿಸಿದೆ. ಯೋಗಿಗಳ, ತ್ಯಾಗಿಗಳ, ಭೋಗಿಗಳ, ಸಕಲ ಜಲಾಚರ ಜೀವಿಗಳ, ಜೀವ ಸಂಕುಲಗಳ ಬದುಕಿನ ಮೂಲವೇ ಪ್ರೀತಿ. ಬೆಲೆ ಕಟ್ಟಲಾಗದ, ಆಕಾಶದಷ್ಟು ವಿಸ್ತಾರದ, ತುಂಬಿದಷ್ಟು ತುಳುಕದ, ಭಾವನೆಗಳಿಗೆ ಬೆಲೆ ಕಟ್ಟಲಾಗದ, ಜೀವನದ ಗುರಿಯನ್ನು ಸಾಧಿಸಲು ತಳಹದಿಯಾಗಿರುವ ತತ್ವ ಸಿದ್ಧಾಂತಗಳ ಸತ್ಯದ ದಾರಿಗೆ ಪ್ರೇರಣೆಯಾಗುವ ಪ್ರೀತಿ. ಅದು ಎಲ್ಲರಿಗೂ ಸಿಗಲಿ. ಅದನ್ನು ಹಂಚುವ ಕೆಲಸ ಆಗಲಿ. ಮರಗಿಡಗಳು, ಪ್ರಾಣಿ ಪಕ್ಷಿಗಳು, ಜೀವ ಸಂಕುಲಗಳು ಎಲ್ಲರಿಗೂ ಈ ಪ್ರೀತಿ ದೊರಕಲಿ. ವಿಶ್ವ ಚೇತನಕ್ಕೆ ಚೈತನ್ಯವೇ ಈ ಪ್ರೀತಿ. ಪ್ರೀತಿಯನ್ನ ಸ್ವೀಕರಿಸಿರಿ. ಪ್ರೀತಿಯನ್ನ ಆಲಂಗಿಸಿರಿ. ಪ್ರೀತಿಯನ್ನ ಹಂಚಿರಿ. ನದಿ, ಬೆಟ್ಟ, ಪರ್ವತಗಳು, ಕಾಮನಬಿಲ್ಲು, ನಕ್ಷತ್ರ, ಭೂಮಿ ಇವೆಲ್ಲೂ ಪ್ರೀತಿಯನ್ನ ಕಾಣಿರಿ. ಅವರಿಂದಲೂ ಪ್ರೀತಿಯನ್ನ ಪಡೆಯಿರಿ. ಅದು ನಿಜವಾದ ಪ್ರೀತಿ. ಕತ್ತಲಿನಿಂದ ಬೆಳಕಿನೆಡೆ ಕೊಂಡೊಯ್ಯುವ ಪ್ರೀತಿ. ಕರುಣೆಯ ಬೆಳಕನ್ನ ತೋರಿಸುವ ಪ್ರೀತಿ. ಅಮೃತದ ಹೊನಲನ್ನ ಹರಸುವ ಪ್ರೀತಿ. ಕರುಣೆಯ ಕಡಲನ್ನ ಉಕ್ಕಿಸುವ ಪ್ರೀತಿ. ಹೃದಯದಲ್ಲಿ ಶಾಂತಿಯನ್ನ ಮೂಡಿಸುವ ಪ್ರೀತಿ. ಪ್ರೀತಿ ಎಲ್ಲರೊಳಗೂ ಇದೆ. ಅದನ್ನ ಕಾಣಲು, ಹುಡುಕಲು, ಕಂಡುಕೊಳ್ಳಲು ಪ್ರೀತಿಯ ಕಣ್ಣುಗಳನ್ನ ಪ್ರೀತಿಯಿಂದ ತೆರೆದು ನೋಡಿರಿ. ಸಮಸ್ತ ಜೀವ ಸಂಕುಲಗಳನ್ನ ಗೌರವಿಸಲು ಕಲಿಯಿರಿ. ಪ್ರೀತಿಯ ಮಾಧುರ್ಯಕ್ಕೆ ಸೋಲದ ಜೀವಿಗಳೇ ಇಲ್ಲ. ಆ ಪ್ರೀತಿಯನ್ನ ಹಂಚಲು ಮತ್ತು ಪಡೆಯಲು ಕಲಿಯಿರಿ. ಅದನ್ನ ಅನುಭವಿಸಿರಿ, ಹಂಚಿರಿ, ಆನಂದಿಸಿರಿ. ಅದುವೇ ನಿಜವಾದ ಪ್ರೀತಿ. ಭಗವಂತನ ಆಶೀರ್ವಾದ ಸಿಗುವ ಪ್ರೀತಿ. ಆತ್ಮ ನಮಸ್ತೆ.